ನಾಟಕ ಆಡಿ ಹಗಲು ರಾತ್ರಿ ವೇಸ್ಟ್ ಮಾಡಿದ್ನಲ್ಲ ಅದ್ಯಾವುದು ಗೊತ್ತಿಲ್ವಾ ನಿನಗೆ? ಗೊತ್ತು ಗೊತ್ತು ಗೊತ್ತು. ಮತ್ತೆ ಮೊಸಳೆ ಕಣ್ಣೀರಿಟ್ಕೊಂಡು ಅವನಿಗೋಸ್ಕರ ಸಾಯೋ ಥರ ನಾಟಕ ಆಡಿದ್ನಲ್ಲ ಆ ಘಟನೆ ನೆನಪಿಲ್ವೇನೋ? ನೆನಪಿಲ್ವಾ? ನೆನಪಿದೆ ನೆನಪಿದೆ. ಇಷ್ಟು ವರ್ಷ ಎಲ್ಲರೂ ನಂಬಿಸ್ಕೊಂಡು ನಾಟಕ ಆಡಿದ್ದೀನಿ ನಾನು. ಇವತ್ತು ನನಗೆ ಆಕ್ಟಿಂಗೇ ಬರಲ್ಲ ಅಂತ ಕೈ ಕೊಟ್ಕೊಂಡು ಹೊರಟೋಗ್ಬಿಡ್ತೀನಾ? ಒಂದು ನೆನ್ಪಿಟ್ಕೋ, ಇವತ್ತೇನಾದರೂ ನಾನು ಅಪ್ಪಿ ತಪ್ಪಿ ಸತ್ತೋದ್ರೆ ನನ್ನ ಆತ್ಮನು ಈ ಮನೆಗೆ ಬಂದು ಅದಕ್ಕೆ ಏನು ಬೇಕೋ ಅದನ್ನು ಪಡ್ಕೊಳ್ಳುತ್ತೆ. ಅಷ್ಟು ಅಡಿಕ್ಟ್ ಆಗಿದ್ದೀನಿ ಈ ಮನೆ ಕುರ್ಚಿಗೆ ನಾನು. ಅರ್ಥ ಆಯ್ತಾ? ಅದಾಯ್ತು. ಎದ್ದೇಳು ಕಲ್ಯಾಣ್, ಕೈ ಕೊಡು ಎದ್ದೇಳು. ಜಗತ್ತಲ್ಲಿ ಲಕ್ಷಾಂತರ ನೀತಿ ಪಾಠಗಳಿದೆ, ಅದೆಲ್ಲ ಒಳ್ಳೆಯವ್ರು ಆಗೋದಕ್ಕೆ. ಆದರೆ ನನ್ನಂಥವಳಾಗೋದಕ್ಕೆ ಏನು ಬೇಕು ಗೊತ್ತಾ? ಏನು? ಮೊಂಡುತನ. ಅದೊಂದಿದ್ರೆ ಎಷ್ಟೇ ಕೆಳಗೆ ಬಿದ್ದರೂ ಮತ್ತೆ ಮೇಲೆ ಎದ್ದು ಬರ್ತಾನೆ ಇರ್ತೀನಿ. ಬಿದ್ದರೆ ನೋವಾಗ್ಬೋದು, ಭಯ ಆಗಲ್ಲ. ಅದೇ ನೋವನ್ನು ಅಸ್ತ್ರ ಮಾಡಿಕೊಂಡು ಆ ಅಸ್ತ್ರದಿಂದ ಎದುರುಗಡೆ ಇರೋನು ಎದೆ ಸೀಳೋ ಅಷ್ಟು ತಾಕತ್ತು ನನಗಿದೆ. ಕಲ್ಯಾಣ್, ಇದಕ್ಕೋಸ್ಕರ ನಾನು ಎಷ್ಟು ಕೊಲೆಗಳನ್ನು ಮಾಡಿದ್ದೀನಿ ಅನ್ನೋ ಲೆಕ್ಕ ನಿನ್ನ ಹತ್ರ ಇದೆ ತಾನೇ? ಇದೆ ಲೆಕ್ಕ ಇದೆ. ಒಪ್ಕೊಂಡು ಇದು ನನ್ನ ಮೊದಲನೇ ಸೋಲು. ಆದರೆ ಆಟ ಇನ್ನೂ ಮುಗ್ದಿಲ್ಲ ಕಲ್ಯಾಣ್. ಎಷ್ಟೇ ದೊಡ್ಡ ವಿರೋಧಿ ಆಗಿರಲಿ, ಅವರನ್ನ ಮಟ್ಟ ಹಾಕಿರುವಂಥ ತಲೆ ಇದು. ಇನ್ನು ಕುಣಿಗಳಿಗೆ ಹೆದರ್ಕೊಂಡು ನಾನು ಹೆಜ್ಜೆನ ಹಿಂದೆ ಇಡೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಅಪ್ಪಂದ್ರೆ ಕೊಂದಿದ್ದೀನಿ ಕಲ್ಯಾಣ್ ನಾನು. ಇನ್ನು ಇವ್ರನ್ನ ಸೋಲ್ಸೋದು ನನಗೆ ಎಷ್ಟು ಮಹಾ. ದಯವಿಟ್ಟು ಅಷ್ಟು ಕೀಳಾಗಿ ನಾನು ನೋಡಬೇಡ ಕಲ್ಯಾಣ್. ಇಲ್ಲ ಸಂಯುಕ್ತ, ಇಲ್ಲ. ನಿನಗೆಲ್ಲ ಗೊತ್ತಿದೆ. ನೀನು ಗೆಲ್ತೀಯ. ನನ್ನ ಸಂಯುಕ್ತ ಸೋಲನ್ನು ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಗೆಲ್ತೀಯ. ಗೆದ್ದು ಬೀಗ್ತೀಯ. ಅದನ್ನು ನಾನು ನೋಡ್ತೀನಿ. ತಪ್ಪು ಮಾಡಿದ್ದು ನಾವು. ಅಕ್ಕನ ಮೇಲೆ ಯಾಕೆ ಇಷ್ಟೊಂದು ರೇಗಾಡ್ತಾ ಇದ್ದೀರಾ? ಬರೀ ರೇಗಾಡ್ತಿರೋದಕ್ಕೆ ಖುಷಿ ಪಡಬೇಕು. ನನಗೆ ಬರ್ತಿರೋ ಕೋಪಕ್ಕೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಬಾಬಾ, ನೀವು ಯಾವುದಕ್ಕೂ ಕನೆಕ್ಟ್ ಮಾಡಿ ಮಾತಾಡಬೇಡಿ. ಎಲ್ಲ ಒಂದಕ್ಕೊಂದು ಕನೆಕ್ಟ್ ಆಗಿದೆ ಅಂತ ನಂಗೆ ಈಗ ತಾನೇ ಗೊತ್ತಾಗ್ತಾ ಇದೆ. ಅದಕ್ಕೆ ಹೀಗೆ ಮಾತಾಡ್ತಾ ಇರೋದು. ನನ್ನ ಜೀವನದಲ್ಲಿ ಮಾಡಿರೋ ದೊಡ್ಡ ತಪ್ಪು ಯಾವ್ದು ಗೊತ್ತಾ? ನಿನ್ನ ಅಕ್ಕ ಶ್ರಾವಣಿನ ಮದುವೆ ಆಗಿದ್ದು.
ನಂಬಿಕೆ ಅನ್ನೋ ಪದಕ್ಕೆ ಅರ್ಥ ಗೊತ್ತಿಲ್ದಿರೋರಿಗೆ ಪ್ರೀತಿ ಕೊಟ್ಟು ಮದುವೆ ಆದರೆ ಇದೇ ಗತಿ ಆಗೋದು. ನನಗೆ ಜೀವನದಲ್ಲಿ ದೊಡ್ಡ ಪಾಠ ಕಲಿಸಿದ್ದು ನಮ್ಮ ಅಪ್ಪ ಅಮ್ಮ ಅಲ್ಲ, ಈ ನಿನ್ನಕ್ಕ ಶ್ರಾವಣಿ. ಬ್ಲೈಂಡಾಗಿ ಪ್ರೀತಿ ಅನ್ನೋ ವಿಚಾರ ಇಟ್ಕೊಂಡು ಯಾರನ್ನೂ ನಂಬಾರ್ದು ಅಂತ ಹೇಳ್ಕೊಟ್ಟಿದ್ದಾಳೆ. ಈ ಮನೇಲಿ ಎಲ್ಲರ ಮೇಲೂ ಅನುಮಾನ ಪಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ರಿಯೇಟ್ ಮಾಡಿದ್ಲು. ಆದರೂ ಕೂಡ ನಾನು ಇವಳ ಪರವಾಗಿ ನಿಂತು ಸಪೋರ್ಟ್ ಮಾಡಿದೆ. ಯಾಕೆ ಗೊತ್ತಾ? ಇವಳ ಮೇಲೆ ನಂಬಿಕೆ ಇತ್ತು, ಇವಳನ್ನ ನಂಬಿದ್ದೆ. ಆದ್ರೆ ಇವಳೇನು ಕೊಟ್ಲು? ನನ್ನ ನಂಬಿಕೆನ ಚೂರ್ ಚೂರ್ ಮಾಡಿಟ್ಲು. ಅಣ್ಣ ಅಣ್ಣ ದಯವಿಟ್ಟು ಅದಕ್ಕೆ ಬಗ್ಗೆ ಒಂದು ಮಾತು ಆಡಬೇಡ. ಅದಕ್ಕೆ ದೇವ್ರಂತವ್ರು. ಈ ದೇವ್ರನ್ನ ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಪೂಜೆ ಮಾಡು. ಈ ಮನೆಯಲ್ಲಿ ಇಂಥ ದೇವ್ರ ಅವಶ್ಯಕತೆ ಇಲ್ಲ. ಅಭಿ, ಈ ವಿಷಯದಲ್ಲಿ ಶ್ರಾವಣಿ ಅವ್ರದ್ದು ಏನು ತಪ್ಪಿಲ್ಲ. ನೀನು ತುಂಬಾ ಮಿಸ್ಟೇಕ್ ಮಾಡ್ಕೋತಿದ್ಯಾ. ಏಯ್ ಮನ್ವಿ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ನೀನೇನೆ ಅವಳ ಪರವಾಗಿ ಮಾತಾಡೋದು? ಹಾ, ನಿನಗೂ ಚೆನ್ನಾಗಿ ಮೋಡಿ ಮಾಡಿದಾಳೆ ಅಂತ ಗೊತ್ತು, ಸುಮ್ಮನೆ ಇರೆ. ಇಲ್ಲಿ ಯಾರೇ ಏನೇ ಹೇಳಿದ್ರು ನನಗೆ ಶ್ರಾವಣಿ ಮೇಲಿರೋ ಅಭಿಪ್ರಾಯ ಬದಲಾಗಲ್ಲ. ಇನ್ನು ಮಾತಾಡೋಂಥದ್ದೇನು ಉಳ್ದಿಲ್ಲ, ನೀವೇನು ಹೊರಡ್ಬೋದು. ಬಾವ ನಿಂತ್ಕೊಳ್ಳಿ ಬಾವ. ಬೇಡ, ನಿತ್ಕೋ. ಅವನ್ನ ಕನ್ವಿನ್ಸ್ ಮಾಡೋದಕ್ಕೆ ಹೋಗ್ಬೇಡ, ಬಿಟ್ಬಿಡು. ಹೇಗಕ್ಕ ಬಿಡ್ಲಿ? ನೀನು ಏನು ತಪ್ಪು ಮಾಡದೇ ಇದ್ರು ಅಷ್ಟೊಂದೆಲ್ಲ ಬೈತಾ ಇದ್ದಾರೆ ನಿನಗೆ. ಮನೆಯಿಂದ ಹೊರಗೆ ಹಾಕ್ಬೇಕು ಅಂತ ಇದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ನಾನು ಹೇಗಕ್ಕ ಸುಮ್ಮನಿರಲಿ? ಸುಮ್ಮನಿರು ಅಂತ ಹೇಳ್ದೆ ತಾನೆ. ನಾನು ಹೋಗಿ ಅವ್ರ ಹತ್ರ ಮಾತಾಡ್ತೀನಿ, ನೀನಿಲ್ಲೇ ನಿತ್ಕೋ. ಅಭಿ, ಅಭಿ ನನ್ನ ಮಾತು ಕೇಳು. ಅಭಿ ಪ್ಲೀಸ್, ಅಭಿ ನನ್ನ ಮಾತು ಕೇಳು. ಕೋಪ ಮಾಡ್ಕೋಬೇಡ. ಕೈ ಬಿಡು. ಅಭಿ ಒಂದು ನಿಮಿಷ ಸಮಾಧಾನದಿಂದ ನನ್ನ ಮಾತು ಕೇಳು. ಬಿಡು ಅಂದೆ. ಅಭಿ, ಆದ್ಯನ ಓಡೋಗು ಅಂತ ಹೇಳಿದ್ ಬಿಟ್ರೆ ಬೇರೆ ಯಾವ ತಪ್ಪು ಮಾಡಿಲ್ಲ. ಅಭಿ, ಅದಕ್ಕಿಂತ ದೊಡ್ಡ ತಪ್ಪಿದ್ಯಾ ಶ್ರಾವಣಿ? ಇದ್ರೆ ಮಾಡ್ಬಿಡ್ತಿದ್ಯಾ? ಮದುವೆ ಮಂಟಪಕ್ಕೆ ಬಂದು ಹುಡುಗಿಗೆ ತಲೆ ಕೆಡಿಸಿ ಓಡೋಗು ಅಂತ ಹೇಳ್ಕೊಡೋಷ್ಟು ಕೆಟ್ಟ ಮನ್ಸು ನಿನಗಿದೆ ಅಂತ ನಾನು ಅನ್ಕೊಂಡಿರಲ್ಲ. ನೀನ್ ಮಾಡಿದ್ದು ಬರೀ ತಪ್ಪಲ್ಲ, ಮೋಸ, ದ್ರೋಹ, ವಂಚನೆ. ಅಭಿ ಅದ್ರಿಂದ ಒಂದ್ ದೊಡ್ಡ ಕಾರಣ ಇತ್ತು ಅಂತ ಹೇಳದ್ನಲ್ವಾ? ಅಭಿ ನನ್ ಮುಟ್ಬೇಡ, ಆ ಕಡೆ ಹೋಗು. ಅದೆಂತ ತಲೆ ಹೋಗೋ ಕಾರಣ ಇದು? ನೀನ್ ಮಾಡಿದ್ದು ದ್ರೋಹ. ದ್ರೋಹ. ಒಂದ್ ಕ್ಷಣನೂ ನನ್ನ ಕಣ್ಮುಂದೆ ಇರಬೇಡ, ಹೊತ್ತೋಗು. ಹಾಗಾದ್ರೆ ನೀನ್ ಯಾವತ್ತೂ ನನ್ನನ್ನು ಬಿಟ್ಕೊಡಲ್ಲ ಅಂತ ಹೇಳಿದ್ದು? ನೀನೇ ಹೋಗ್ತೀನಂದ್ರು ನಾನು ಬಿಟ್ಕೊಡೋದಿಲ್ಲ. ಪ್ರಾಮಿಸ್? ಪ್ರಾಮಿಸ್, ನಿನ್ನನ್ನು ಬಿಟ್ಕೊಡೋದಿಲ್ಲ. ನೀ ನನ್ನನ್ನ ಬಿಟ್ಟು ಒಂದ್ ಕ್ಷಣನೂ ಇರಲ್ಲ ಅಂತ ಹೇಳ್ದೆ ಅಲ್ವಾ? ಒಂದ್ ನಿಮಿಷನೂ ದೂರ ಹೋಗ್ಬೇಡ ಅಂತ ಹೇಳಿದ್ದೆ ನಾನು. ಅದನ್ನ ನೀನು ಪದೇ ಪದೇ ಕೇಳಿಸ್ಕೋಬೇಕು ಅಂತ ಕಾಡಿಸ್ತಿದ್ದೆ ಅಲ್ವಾ ಅಭಿ? ಅದೆಲ್ಲ ಮರ್ತೋಯ್ತಾ ಅಭಿ? ಇವತ್ತು ಈ ಶ್ರಾವಣಿನ ಮನೆ ಬಿಟ್ಟು ಹೋಗು ಅಂತ ಅಷ್ಟು ಸುಲಭವಾಗಿ ಹೇಳ್ತಾ ಇದೀಯಾ ಅಭಿ?
ಇಷ್ಟೇನಾ ಅಭಿ ಪ್ರಾಮಿಸ್? ಇಷ್ಟೇನಾ ಅಭಿ ಪ್ರೀತಿ? ನಿನ್ನ ಮುಂದೆ ಅಷ್ಟೆಲ್ಲ ದೊಡ್ಡ ಪ್ರಾಮಿಸ್ ಮಾಡ್ನಲ್ಲ, ನನ್ನಂಥ ದಡ್ಡ ಮತ್ತೊಬ್ಬ ಇಲ್ಲ. ಕನಿಕರ ಇಲ್ದಿರೋ ದೇವ್ರ ಮುಂದೆ ಬೇಡ್ಕೊಂಡಂಗೆ, ಫಲ ಕೊಡ್ದಿರೋ ಮರಕ್ಕೆ ನೀರು ಹಾಕ್ದಂಗೆ, ಹೃದಯನೇ ಇಲ್ದಿರೋ ನಿನಗೆ ನನ್ನ ಪ್ರೀತಿ ಕೊಟ್ಟಿದ್ದೆ ತಪ್ಪು. ನನ್ನ ಪ್ರೀತಿನ ಪಡ್ಕೊಳ್ಳೋಕೆ ನಿಂಗೆ ಯೋಗ್ಯತೆ ಇಲ್ಲ. ನೀನು ತುಂಬ ಒಳ್ಳೆಯವಳು. ನೀನೇ ನನ್ನ ಜೀವ, ನೀನೇ ನನ್ನ ಎಲ್ಲ ಅಂತ ಅಂದ್ಕೊಂಡು ನನ್ನ ಪ್ರೀತಿನ ಕೊಟ್ಬಿಟ್ಟೆ. ಆ ತಪ್ಪಿಗೆ ಶಿಕ್ಷೆ ಈಗ ಅನುಭವಿಸ್ತಾ ಇದ್ದೀನಿ. ಇವತ್ತು ಗೊತ್ತಾಗ್ತಾ ಇದೆ ನೀನು ನನ್ನ ಪ್ರೀತಿಗೆ ಅರ್ಹಳಲ್ಲ ಅಂತ.